हेलो गाइस वेलकम टू अवर यूट्यूब चैनल वीडियो अपडेट्स टुडे 2020 ಅಂತ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮ ಇನ್‌ಸ್ಟಾಗ್ರಾಮ್ ಅಲ್ಲಿ ಕೂಡ ಫಾಲೋ ಮಾಡಿ ವಿಡಿಯೋ ಅಪ್ಡೇಟ್ಸ್ 2020 ಅಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ ಈ ವಿಡಿಯೋ ಚಾರ್ಟ್ ಅಲ್ಲಿ ಮೇನ್ ಡೌಟ್ ಇದ್ರೆ ಇನ್‌ಸ್ಟಾಗ್ರಾಮ್ ಐಡಿ ಡಿಎಂ ಮಾಡಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಇವತ್ತು ಫೈನಲ್ ವಿದ್ಯಾರ್ಥಿಗಳ ಒಂದು ಮುಖ್ಯವಾದ ಮಾಹಿತಿ ಇದೆ ಶೇಕಡ 27 ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ಲ್ಯಾಪ್‌ಟಾಪ್ ಇಲ್ಲ ಆನ್ಲೈನ್ ತರಗತಿಯಲ್ಲಿ ಭಾಗಿಯಾಗಲು ಸ್ಮಾರ್ಟ್‌ಫೋನ್ ಅಥವಾ ಲ್ಯಾಪ್‌ಟಾಪ್ ಇಲ್ಲ ಎಂದು ಶೇಕಡ 20ರಷ್ಟು ವಿದ್ಯಾರ್ಥಿಗಳು ಹೇಳಿದ್ದಾರೆ ರಾಷ್ಟ್ರೀಯ ಶಿಕ್ಷಣ ಸಂಶೋಧನಾ ಮತ್ತು ತರಬೇತಿ ಸಂಸತ್ನ ಸಮೀಕ್ಷೆ ಹೇಳಿದೆ ಆನ್ಲೈನ್ ಮೂಲಕ ನಡೆಯುವ ಬೋಧಕ್ಕೆ ಕಲಿಕೆ ನಡೆಯುವುದು ಸಾಧ್ಯವಿಲ್ಲ ಎಂದು ತಿಳಿಸಲಾಗಿದೆ ನೀವು ನೋಡ್ತಾ ಇರಬಹುದು ಸ್ಕ್ರೀನ್ ಮೇಲೆ ಒಂದು ಚಾರ್ಟ್ ನ ಕೊಟ್ಟಿದ್ದೀವಿ ಎಷ್ಟು ಜನರತ್ರ ಒಂದು ಇಂಟರ್ನೆಟ್ ಕನೆಕ್ಟಿವಿಟಿ ಇದೆ ಸ್ಮಾರ್ಟ್‌ಫೋನ್ ಇದೆ ಅಥವಾ ಲ್ಯಾಪ್‌ಟಾಪ್ಸ್ ಇದೆ ಅಂತ ಹೇಳಿ ಈ ತರ ಇರೋ ಕಂಡೀಷನ್ ಅಲ್ಲಿ ಆನ್ಲೈನ್ ಎಕ್ಸಾಮ್ ಆಗಲಿ ನೆಕ್ಸ್ಟ್ ಸೆಮ್ ಗೆ ಆನ್ಲೈನ್ ಕ್ಲಾಸ್ ಆಗಲಿ ಮಾಡೋದ್ರಿಂದ ವಿದ್ಯಾರ್ಥಿಗಳ ಜೀವನಕ್ಕೆ ತೊಂದರೆ ಆಗುತ್ತೆ ಹಾಗೆ ಇದೆ ತರ ಎಜುಕೇಶನಲ್ ಅಪ್ಡೇಟ್ಸ್ ಗಾಗಿ ತಪ್ಪದೆ ನಮ್ಮ ಚಾನೆಲ್ ನ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ನಾವು ಪ್ರತಿ ಒಂದು ಎಜುಕೇಶನಲ್ ಅಪ್ಡೇಟ್ಸ್ ತುಂಬಾ ಫಾಸ್ಟ್ ಆಗಿ ಕೊಡ್ತೀವಿ ಸ್ಮಾರ್ಟ್‌ಫೋನ್ ಹೆಚ್ಚು ಬಳಕೆ ಆನ್ಲೈನ್ ಬೋಧನೆ ಮತ್ತು ಕಲಿಕೆ ಸ್ಮಾರ್ಟ್‌ಫೋನ್ ಗಳಿಗೆ ಅತಿ ಹೆಚ್ಚು ಬಳಕೆ ಆಗುತ್ತಿದೆ ಕೇಂದ್ರ ವಿದ್ಯಾಲಯದ ಶೇಕಡಾ 84ರಷ್ಟು ವಿದ್ಯಾರ್ಥಿಗಳು ಮತ್ತು 88ರಷ್ಟು ಶಿಕ್ಷಕರು ಸ್ಮಾರ್ಟ್‌ಫೋನ್ ಬಳಸುತ್ತಿದ್ದಾರೆ ನವೋದಯ ವಿದ್ಯಾಲಯದ ಶೇಕಡಾ 87.7ರಷ್ಟು ವಿದ್ಯಾರ್ಥಿಗಳು ಶೇಕಡಾ 73ರಷ್ಟು ಶಿಕ್ಷಕರು ಸಿಬಿಎಸ್ಇ ಶಾಲೆಗಳ ಶೇಕಡಾ 80ರಷ್ಟು ವಿದ್ಯಾರ್ಥಿಗಳು ಶೇಕಡಾ 81ರಷ್ಟು ಶಿಕ್ಷಕರು ಸ್ಮಾರ್ಟ್‌ಫೋನ್ ಬಳಕೆ ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ ಗಣಿತವೇ ಕಷ್ಟ ಆನ್ಲೈನ್ ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಅರ್ಥ ಮಾಡಿಕೊಳ್ಳಲು ಅತ್ಯಂತ ಕಷ್ಟವಾದ ವಿಷಯ ಗಣಿತ ಕೇಂದ್ರ ವಿದ್ಯಾಲಯದ ಶೇಕಡಾ 39.5ರಷ್ಟು ಸಿಬಿಐ ಶಾಲೆಗಳು ಮತ್ತು 42.20ರಷ್ಟು ನವೋದಯ ವಿದ್ಯಾಲಯದ ಶೇಕಡಾ 33.6ರಷ್ಟು ವಿದ್ಯಾರ್ಥಿಗಳು ಗಣಿತ ಕಷ್ಟವಾಗುತ್ತಿದೆ ಎಂದು ಹೇಳಿದ್ದಾರೆ ಈ ಪಟ್ಟಿಯಲ್ಲಿ ವಿಜ್ಞಾನ ಎರಡನೇ ಸ್ಥಾನದಲ್ಲಿದೆ ಕೇಂದ್ರ ವಿದ್ಯಾಲಯದ ಶೇಕಡಾ 25ರಷ್ಟು ಸಿಬಿಎಸ್ಇ ಶೇಕಡಾ 20ರಷ್ಟು ನವೋದಯ ವಿದ್ಯಾಲಯದ ಶೇಕಡಾ 33.0ರಷ್ಟು ವಿದ್ಯಾರ್ಥಿಗಳಿಗೆ ವಿಜ್ಞಾನ ಆನ್ಲೈನ್ ಅರ್ಥ ಮಾಡಿಕೊಳ್ಳು ನಿಮಗೆ ಗೊತ್ತಿರಬಹುದು ನಾವು ಒಂದು ಗ್ರಾಫ್ ಅಲ್ಲಿ ತೋರಿಸಿದೀವಿ ಯಾವ ಯಾವ ತರ ಒಂದು ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಮತ್ತೆ ಯಾವ ಯಾವ ತರ ಒಂದು ಕ್ಲಾಸ್ ನ ಮಾಡ್ತಿದ್ದಾರೆ ಅಂತ ಹೇಳಿ ಹಾಗೆ ನಿಮಗೆ ನಾವು ಹೇಳೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಗಣಿತ ಮತ್ತು ವಿಜ್ಞಾನ ಎರಡು ಆನ್ಲೈನ್ ಕ್ಲಾಸ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಚೂರು ಕೂಡ ಅರ್ಥ ಆಗ್ತಿಲ್ಲ ನಾವು ಕೂಡ ವಿದ್ಯಾರ್ಥಿಗಳು ನಮಗೂ ಕೂಡ ಅರ್ಥ ಆಗ್ತಿಲ್ಲ ಇದೆ ತರ ಫಾಸ್ಟ್ ಎಜುಕೇಶನ್ ಅಪ್ಡೇಟ್ಸ್ ಗಾಗಿ ತಪ್ಪದೆ ನಮ್ಮ ಚಾನೆಲ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ